ನೋಡಬಹುದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಬೈತಾರೆ ಬಟ್ ಮತ್ತೆ ಮದುವೆ ಹೆಣ್ಣಾಗೋ ಪ್ರೋಗ್ರಾಮ್ ಪುನೀತಿಗೆ ಮತ್ತೆ ಹೇಳಬೇಕು ಓಕೆ ಮತ್ತೆ ಮದುವೆ ಆಗಣರಿ ಮತ್ತೆ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋ ಅಂತಿದ್ದಲ್ಲ ಹಾಕೊಳ್ಳೋ ಚಾನ್ಸ್ ಸಿಗುತ್ತೆ ಮತ್ತೆ ಅಂತ फ्रेंड्स नमस्कार नान सुप्रिया प्रकाश वेलकम टू माय चैनल हेगिदीरा एल्लरू चेन्नागिदीरा सो फ्रेंड्स इवत्तिन वीडियो बगे निमगे ऑलरेडी गोत्तागिरुत्ते अंद्रे नन्न ई अटायर नोडिबिडे गोत्तागिरुत्ते निमगे सो एनप्पा इवत्तु सुप्रिया अवरु तुंबा सीरे एल्ल उट्कोंडु वीडियो माड्तिद्दारे अंत अन्कोबहुदु नीवु सो लाइक ज्वेलरी कलेक्शन तोरिस्ता इद्दीनि ज्वेलरी एष्टे आगलि नीवु सीरे उट्कोंडु ज्वेलरी न हाकोंडाग अदर लुक एनिदे अल्ल अदे ओंतर चेन्नागि काणुत्ते सो अदक्के सीरे उट्कोंडने निमगे आ ज्वेलरी कलेक्शन वीडियो ना तोरिसोण अंदुकोंडु सीरे हाकोंडिद्दीनि सो ऐ होप निमगे इष्ट आगुत्ते नोडि एष्टेल्ल कष्ट पड्तीवि निमगे ओंदु वीडियो माडोदक्के नावु सो प्लीज सपोर्ट माडि नन्न चानल गे सब्सक्राइब माडोदे नीवु ओंदु दोड्ड सपोर्ट सो प्लीज सब्सक्राइब माडोद मरीबेडि अंड पक्कदल्लिरुवंत बेल ऐकान कूड क्लिक माडि बिकॉज बेल ऐकान क्लिक माडिद्रे नानु अपलोड माडो प्रतियोंदु वीडियोदु निमगे नोटिफिकेशन बरुत्ते लाइक मरीबेड़ी निम्गे वीडियो इष्ट आदरे प्लीज लाइक निम् लाइक नंगे ओके गोत्तागुत्ते ओके इवरिगे वीडियो इष्ट आगतिदे अंत ई तर कॉन्सेप्ट्स एल्ल इष्ट आगतिदे अंत गोत्तागुत्ते नंगे कमेंट माडि कूड तिळिसबहुदु नीवु नानु इवाग तोरिसो अष्टु ज्वेलरीस अल्लि निम्गे याव ज्वेलरी तुंबा इष्ट आयितु अंत निम् नंगे कमेंट माडि तिळिसबहुदु हागू नानु बेरे याव याव तर वीडियोस माडबहुदु अंतनु निम् नंगे कमेंट माडि तिळिसबहुदु ओके फ्रेंड्स इवाग टाइम वेस्ट माडदंते बन्नि स्टार्ट माडिबिडोण नम्म 1 ग्राम गोल्ड ज्वेलरी कलेक्शन सो ನನ್ನ ಹತ್ರ ಇರೋದು ತುಂಬಾನೇ ಲಿಮಿಟೆಡ್ ಕಲೆಕ್ಷನ್ಸ್ ಅಷ್ಟು ತುಂಬಾ ಜಾಸ್ತಿ ಕಲೆಕ್ಷನ್ಸ್ ಅಂತ ಏನಿಲ್ಲ ತುಂಬಾನೇ ಲಿಮಿಟೆಡ್ ಕಲೆಕ್ಷನ್ಸ್ ಇದೆ ಬಟ್ ಅದನ್ನು ತುಂಬಾ ಚೂಸ್ ಮಾಡಿ ನಾನು ಓಕೆ ನನಗೆ ಈ ತರದ್ದೇ ಬೇಕು ಅಂತ ಚೂಸ್ ಮಾಡಿ ತಗೊಂಡಿರುವಂತದ್ದು ಸೋ ಐ ಹೋಪ್ ನಿಮಗೆ ಇಷ್ಟ ಆಗುತ್ತೆ ಅದೆಲ್ಲ ಅಂಡ್ ತುಂಬಾ ಜನ ನನಗೆ ಡೆಫಿನೆಟ್ಲಿ ಕೇಳ್ತೀರಾ ನಿಮ್ಮ ಸೆಟ್ ತುಂಬಾ ಚೆನ್ನಾಗಿತ್ತು ಹಾಕೊಂಡಿದ್ದು ಅದು ಎಲ್ಲಿ ತಗೊಂಡ್ರಿ ಯಾವಾಗ ತಗೊಂಡ್ರಿ ಅಂತ ಸೋ ಇದು ನಾನು ಮೀಶೋ ಇಂದ ಪರ್ಚೇಸ್ ಮಾಡಿದ್ದು ತುಂಬಾನೇ ಚೆನ್ನಾಗಿದೆ ನಾನು ಆಲ್ಮೋಸ್ಟ್ ಒಂದು 2 ಟು 3 ಟೈಮ್ಸ್ ಹಾಕೊಂಡಿದ್ದೀನಿ ಕಲರ್ ಏನು ಫೇಡ್ ಆಗಿಲ್ಲ ಬಿಕಾಸ್ ಕೆಲವೊಂದು ಇರುತ್ತೆ ನೋಡಿ ಇತರ ಆನ್ಲೈನ್ ಪರ್ಚೇಸ್ ಮಾಡಿರೋದು ಎಲ್ಲ ಕಲರ್ ಫೇಡ್ ಆಗೋ ಚಾನ್ಸಸ್ ಅದೆಲ್ಲ ತುಂಬಾ ಜಾಸ್ತಿ ಇರುತ್ತೆ ಬಟ್ ಇದರಲ್ಲಿ ಏನು ಇಲ್ಲ ತುಂಬಾನೇ ಚೆನ್ನಾಗಿದೆ ನೋಡಬಹುದು ನೀವು ಇದನ್ನ ನೀವು ಇತರ ಚೋಕರ್ ತರಾನು ಯೂಸ್ ಮಾಡಬಹುದು ಅಥವಾ ನೆಕ್ಲೇಸ್ ತರಾನು ಹಾಕೋಬಹುದು ಅದು ನಿಮಗೆ ಬಿಟ್ಟಿದ್ದು ಅಂಡ್ ಇದರ ಜೊತೆ ಇಯರಿಂಗ್ ನೋಡಬಹುದು ಎಷ್ಟು ಕ್ಯೂಟ್ ಆಗಿದೆ ಇಯರಿಂಗ್ ಇತರ ಇಯರಿಂಗ್ ಕೂಡ ಸಿಕ್ಕಿದೆ सो इदु सेट आफ् इयरिंग मत्ते नेक्लेस सेट इदु तुम्बाने चेन्नागिदे नन्न लिंक बेकाद्रे केळगडे ऐ मीन लिंक इरोदिल्ल ओंदु कोड इरुत्ते आ कोड बेकाद्रे केळगडे डिस्क्रिप्शन बॉक्स अल्लि कोट्टिर्तीनि नीवु होगि चेक औट् माड्बहुदु इनफैक्ट इदरल्लि नन्न हत्र एरडु कलर्स इदे ओंदु ब्लैक कलर हागू इन्नोंदु नेवी ब्लू कलर नेवी ब्लू ओर रॉयल ब्लू कलर तर इदे ओंदु अदन्न नानु लक्षित बर्थडे सेलिब्रेट माडिदाग हाकोंडिद्दे नीवु आ वीडियो नोडिद्रे नीवु अदन्न निमगे गोत्तागुत्ते सो नोडिल्ल अंद्रे प्लीज होगि नोडि सो निमगे इष्ट आद्रे डेफिनेटली ओंद सति होगि चेक औट् माडि मीशोनल्लि ओके फ्रेंड्स सो इवाग जास्ती टाइम वेस्ट माडदंते बन्नि नन्न ज्वेलरी कलेक्शन्स एनिदेयो अदन्न निमगे तोरिस्तेनि ओके फ्रेंड्स सो ओंदु एनप्पा अंद्रे नोडि ई तर बॉक्स अल्लि ई तर कॉटन अंद्रे हत्ति इट्बिट्टु अदरल्लि आ गोल्ड ऐ मीन आ ज्वेलरी नेल्ल इट्टिद्दारे सो दट अदु फेड आगोदिल्ल निम् नार्मल ई तर बॉक्स अल्ले हाकि इट्बिट्रे अदंद्र फेड आगो तर आगुत्ते बट ई तर हत्ति एल्ल इट्बिट्टु अदर मेले इट्रे ನಿಮ್ಮ 1 ಗ್ರಾಂ ಗೋಲ್ಡ್ ಆಗಲಿ ಏನೇ ಆಗಲಿ ಈ ತರ ಆ ಜ್ಯುವೆಲರಿ ಜರ ಫೇಡ್ ಆಗೋಕ್ಕೆ ಫೇಡ್ ಆಗೋದಿಲ್ಲ ಅಷ್ಟಾಗಿ ಸೋ ನನ್ನ ಫಸ್ಟ್ ಜ್ಯುವೆಲರಿ ಬಂದು ಇದು ಸೋ ಇದೊಂದು ಬ್ಯೂಟಿಫುಲ್ ನೆಕ್ಲೇಸ್ ವಿತ್ ಇಯರಿಂಗ್ಸ್ ಸೆಟ್ ಇದು ತುಂಬಾನೇ ಚೆನ್ನಾಗಿದೆ ಇದು ನೋಡಬಹುದು ನೀವು ಒಂದು ಬ್ಯೂಟಿಫುಲ್ ನೆಕ್ಲೇಸ್ ಇದು ತುಂಬಾನೇ ಚೆನ್ನಾಗಿ ಕಾಣುತ್ತೆ ಇದರದ್ದು ಡಾಲರ್ ಸ್ಪೆಷಲಿ ತುಂಬಾನೇ ಇಷ್ಟ ಆಗಿ ತಗೊಂಡಿದ್ದು ಇದರ ಡಾಲರ್ ತುಂಬಾ ಇಷ್ಟ ಆಗಿದ್ದಕ್ಕೆ ತಗೊಂಡಿದ್ದು ನಾನು ಇದನ್ನ ಇದು ಆಲ್ಮೋಸ್ಟ್ ತಗೊಂಡು ಒಂದು 2 ಇಯರ್ಸ್ 3 ಇಯರ್ಸ್ ಆಯ್ತು ಅನ್ಕೊಂತೀನಿ ಅವಾಗ ತುಂಬಾ ಟ್ರೆಂಡ್ ಅಲ್ಲಿ ಇತ್ತು ಈ ತರ ಡಾಲರ್ಸ್ ಈ ತರ ಚೈನ್ಸ್ ಎಲ್ಲ ನೋಡಬಹುದು ನೀವು ತುಂಬಾನೇ ಚೆನ್ನಾಗಿದೆ ಇದರ ಚೈನ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ ತುಂಬಾ ಗಟ್ಟಿ ಮತ್ತೆ ಇದರ ಪ್ಯಾಟರ್ನ್ ಕೂಡ ತುಂಬಾ ಡಿಫರೆಂಟ್ ಆಗಿದೆ ಇದರ ಚೈನ್ ದು ನಾನು ಕ್ಲೋಸ್ ಅಪ್ ಶಾಟ್ ಕೊಡ್ತೀನಿ ನಿಮಗೆ ಗೊತ್ತಾಗುತ್ತೆ सो ई तर इदे नोडि इदु लाइक ओंतर गुंड गुंड तर चिक चिक पुट पुट गुंड तर माडिदारे लाइक फोर साइड्स गुंड गुंड इंद अटैच आगिरो तर चेन पैटर्न इदे हागु इदरदु डॉलर पैटर्न कूड अष्टे तुंबा चेन्नागिदे नोडबहुदु इदोंतर मावींकाय डिसैन तरानू इल्ल हार्ट शेप कूड इल्ल तर डिफरेंट आगिदे इदरदु शेप सो ई तर इदे अंड इदरल्लि ग्रीन मत्ते पिंक बीड्स हाकिदारे अदु तुंबा चेन्नागि काणुत्ते हाकोंडाग मत्ते केळगडे ओंदु चिक्क इतर पर्ल कोट्टिदारे सो ई पर्ल अष्टे तुंबा चेन्नागि काणुत्ते नानु निमगे इदु हाकि तोरिस्तीनि
ಸೊ ಇದ್ರದ್ದು ಕಾಸ್ಟ್ ಏನು ನನಗೆ ಅಷ್ಟು ನೆನಪಿಲ್ಲ, ಬಿಕಾಸ್ ನಾನು ಆಲ್ಮೋಸ್ಟ್ ಲೈಕ್ 2.5-3 ಇಯರ್ಸ್ ಬ್ಯಾಕ್ ತಗೊಂಡಿದ್ದು. ಕಾಸ್ಟ್ ನನಗೆ ನೆನಪಿಲ್ಲ, ಬಟ್ ಎಲ್ಲಿ ತಗೊಂಡಿದ್ದೆ ಅಂತ ಚೆನ್ನಾಗಿ ನೆನಪಿದೆ. ಸೊ ಇದನ್ನ ನಾನು ಬಸವನಗುಡಿನಲ್ಲಿ ತಗೊಂಡಿದ್ದು. ಬಸವನಗುಡಿನಲ್ಲಿ ಸಾಯಿ ಗೋಲ್ಡ್ ಪ್ಯಾಲೇಸ್ ಆಪೋಸಿಟ್ ಒಂದು ಶಾಪ್ ಇದೆ. ಅಲ್ಲಿ ತುಂಬಾ ಈ ತರ 1 ಗ್ರಾಮ್ ಗೋಲ್ಡ್ ಜುವೆಲ್ರೀಸ್ ನ ಸೆಲ್ ಮಾಡ್ತಾರೆ. ತುಂಬಾ ವೆರೈಟೀಸ್, ತುಂಬಾ ಕಲೆಕ್ಷನ್ಸ್ ಇದೆ. ಸೊ ಒಂದ್ಸತಿ ಹೋಗಿ ನೋಡಿ, ತುಂಬಾನೇ ಚೆನ್ನಾಗಿ ಅನ್ಸುತ್ತೆ. ಅಲ್ಲಿ ತುಂಬಾನೇ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ಸೊ ಅಲ್ಲಿ ನಾನು ಇದನ್ನ ಪರ್ಚೇಸ್ ಮಾಡಿದ್ದು, ತುಂಬಾನೇ ಚೆನ್ನಾಗಿದೆ. ಅಲ್ಲಿ ತುಂಬಾ ಸೆಟ್ಸ್ ನ ಪರ್ಚೇಸ್ ಮಾಡಿದೀವಿ ನಾವು. ಅಂಡ್ ಇದರದ್ದು ಇಯರಿಂಗ್ಸ್ ಕೂಡ ಅಷ್ಟೇ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ತೋರಿಸ್ತೀನಿ ನೋಡಿ ನಿಮ್ಗೆ. ಸೊ ಇದರದ್ದು ಇಯರಿಂಗ್ ನೋಡ್ಬೋದು, ಈ ತರ ಎಲಿಗೆಂಟ್ ಆಗಿದೆ. ಇದರದ್ದು ಜಸ್ಟ್ ಲೈಕ್ ಈ ತರ ಬೀಡ್ಸ್ ಕೊಟ್ಟಿದ್ದಾರೆ, ಪಿಂಕ್ ಬೀಡ್ಸ್ ಆಲ್ ಓವರ್, ಮತ್ತೆ ಮಧ್ಯ ಒಂದು ಗ್ರೀನ್ ಬೀಡ್ ಕೊಟ್ಟಿದ್ದಾರೆ, ಕೆಳಗಡೆ ಈ ತರ ಪರ್ಲ್ಸ್ ಕೊಟ್ಟಿದ್ದಾರೆ. ಝುಮ್ಕಾ ತರ ಇಯರಿಂಗ್ ಇದು. ಸೆಟ್ಗೆ ತುಂಬಾ ಲೈಕ್ ಈ ತರ ಟೋಟಲ್ ಮ್ಯಾಚ್ ಅಂತಾನೆ ಹೇಳ್ಬೋದು. ನಾನು ನಿಮ್ಗೆ ಹಾಕಿ ತೋರಿಸ್ತೀನಿ, ಸೊ ನಿಮ್ಗೆ ಒಂದು ಐಡಿಯಾ ಬರುತ್ತೆ. ಓಕೆ ಫ್ರೆಂಡ್ಸ್, ಸೊ ನೋಡ್ಬೋದು ನೀವು ಎಷ್ಟು ಎಲಿಗೆಂಟ್ ಆಗಿ ಕಾಣಿಸ್ತಿದೆ. ನೀವು ಇನ್ನೇನು ಹಾಕೊಳ್ಳೋದೇ ಬೇಕಿಲ್ಲ, ಜಸ್ಟ್ ಈ ತರ ಒಂದು ಸೆಟ್ ಇದ್ಬಿಟ್ರೆ ಸಾಕು, ಅದೇನೇ ಒಂದು ಡಿಫ್ರೆಂಟ್ ಲುಕ್ಕೇ ಕ್ರಿಯೇಟ್ ಆಗೋಗುತ್ತೆ. ಸೊ ಇದು ಮತ್ತೆ ಇದ್ರ ಡಾಲರ್ ಕೂಡ ಅಷ್ಟೇ, ತುಂಬಾ ಲೈಕ್ ದೊಡ್ಡದಾಗಿರೋದ್ರಿಂದ ಒಂಥರ ಚೆನ್ನಾಗಿ ಕಾಣುತ್ತೆ. ಹಾಗೂ ಇದ್ರ ಇಯರಿಂಗ್ ಕೂಡ ನೋಡ್ಬೋದು ನೀವು ಎಷ್ಟು ಒಂಥರ ಪರ್ಫೆಕ್ಟ್ ಸೈಜ್ ಅಂತಾನೆ ಹೇಳ್ಬೋದು. ಇದ್ರ ಇಯರಿಂಗ್ದು ಕೂಡ ತುಂಬಾ ದೊಡ್ಡದು ಕೂಡ ಇಲ್ಲ, ಚಿಕ್ಕದಾಗೂ ಇಲ್ಲ, ಒಂಥರ ಪರ್ಫೆಕ್ಟ್ ಸೈಜ್. ಸೊ ಈ ತರ ಒಂದು ಸೆಟ್ ಇದೆ. ಸೊ ಈ ತರ ಒಂದು ಸೆಟ್ ಪ್ರತಿಯೊಬ್ಬರ ಹತ್ರನೂ ಇರಬೇಕು ಅಂತ ಅನ್ಕೋತೀನಿ. ಲೈಕ್ ಇಫ್ ಬೈ ಚಾನ್ಸ್ ನಿಮ್ಗೆ ಗೋಲ್ಡ್ ಜುವೆಲ್ರಿ ಹಾಕೊಳಕ್ ಇಷ್ಟ ಇಲ್ಲ, ತುಂಬಾ ಸಿಂಪಲ್ ಫಂಕ್ಷನ್ ಹೋಗ್ತಾ ಇದೀರಾ ಅಂತ ಅಂದಾಗ, ನೀವು ಈ ತರ ಸಿಂಪಲ್ ಸೆಟ್ ನ ಹಾಕೋಬಹುದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಓಕೆ, ಸೊ ನನ್ನ ಸೆಕೆಂಡ್ ಬಂದು ಇದು, ಇದು ಅಷ್ಟೇ ಲೈಕ್ ನಾನು ತಗೊಂಡಿದ್ದ ಮೊದಲನೇ ಆಂಟಿಕ್ 1 ಗ್ರಾಮ್ ಗೋಲ್ಡ್ ಜುವೆಲ್ರಿ ಇದು. ಇದ್ರದ್ದು ಇಯರಿಂಗ್ಸ್ ಇವಾಗ ಇಲ್ಲ, ಬಿಕಾಸ್ ಅದು ನನ್ನ ಮದ್ವೆ ಟೈಮಲ್ಲಿ ಗೊತ್ತಿಲ್ಲ ಇದು ಎಲ್ಲಿ ಹೊರಟೋಯ್ತು ಅಂತ ಗೊತ್ತಾಗ್ತಿಲ್ಲ. ಬಟ್ ತುಂಬಾನೇ ಲೈಕ್ ಡಿಫ್ರೆಂಟ್ ಡಿಸೈನ್, ಡಿಫ್ರೆಂಟ್ ಪ್ಯಾಟರ್ನ್, ಟೋಟಲ್ ಟೆಂಪಲ್ ಜುವೆಲ್ರಿ ಅಂತ ಹೇಳ್ತಾರಲ್ಲ ಆ ತರ ಪ್ಯಾಟರ್ನ್ ಅಲ್ಲಿ ಇರುವಂತ ಒಂದು ಜುವೆಲ್ಲರಿ ಇದು. ಸೊ ಇದ್ರಲ್ಲಿ ನೋಡ್ಬೋದು ನೀವು ಮಧ್ಯದಲ್ಲಿ ಈ ತರ ಲಕ್ಷ್ಮಿ ಕೊಟ್ಟಿದ್ದಾರೆ, ಕೆಳಗಡೆ 3 ಪರ್ಲ್ಸ್ ಕೊಟ್ಟಿದ್ದಾರೆ, ಮತ್ತೆ ಈ ಇಲ್ಲಿ ಬೀಡ್ಸ್ ಏನಿದೆಯಲ್ಲ ಅದೆಲ್ಲ ನೇವಿ ಬ್ಲೂ ಬೀಡ್ಸ್. ಹಾಗೂ ಇದ್ರದ್ದು ಗುಂಡ್ ಕೂಡ ಅಷ್ಟೇ, ಡಿಫ್ರೆಂಟ್ ಡಿಸೈನ್ ಗುಂಡ್ಸ್ ಕೊಟ್ಟಿದ್ದಾರೆ, ಮತ್ತೆ ಇದು ಪರ್ಲ್ಸ್ ಕೂಡ ಅಷ್ಟೇ, ತುಂಬಾನೇ ಚೆನ್ನಾಗಿದೆ. ಮಧ್ಯ ಈ ತರ 3 ಪರ್ಲ್ಸ್ ಕೊಟ್ಟಿದ್ದಾರೆ, ಸೈಡ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೆ. ನಿಮ್ಗೆ ಹಾಕೊಂಡಾಗ ಒಂಥರ ಡಿಫ್ರೆಂಟ್ ಆಗಿ ಕಾಣುತ್ತೆ. ಮತ್ತೆ ಟೆಂಪಲ್ ಪ್ಯಾಟರ್ನ್ ಇರೋದ್ರಿಂದ ಇದು ಲೈಕ್ ಎವರ್ ಗ್ರೀನ್, ಇದು ಯಾವತ್ತೂ ಲೈಕ್ ಔಟ್ ಆಫ್ ಫ್ಯಾಷನ್ ಆಗೋದೇ ಇಲ್ಲ. ಸೊ ಈ ತರದ್ದು ಒಂದು ಇರಬೇಕು ಅಂತ ನಾನು ತಗೊಂಡಿದ್ದು ಅವಾಗ. ಇದ್ರದ್ದು ಇಯರಿಂಗ್ಸ್ ಕೂಡ ಅಷ್ಟೇ, ತುಂಬಾ ಚೆನ್ನಾಗಿತ್ತು. ಒಂದು ಪೀಕಾಕ್ ಇಯರಿಂಗ್ ತರ ಬಂದು ಕೆಳಗಡೆ ಒಂದೊಂದು ಪರ್ಲ್ಸ್ ತರ ಬರ್ತಿತ್ತು, ಲೈಕ್ ಇದೇ ತರ ಪರ್ಲ್ಸ್ ಕೆಳಗಡೆ, ಬಟ್ ಮೇಲ್ಗಡೆ ಪೀಕಾಕ್ ತರ ಬರ್ತಿತ್ತು, ಚೆನ್ನಾಗಿತ್ತು. ಬಟ್ ಎಲ್ಲೋಯ್ತು ಅಂತಾನೆ ಗೊತ್ತಿಲ್ಲ. ಇದು ನಿಮ್ಗೆ ಹಾಕಿ ತೋರಿಸ್ತೀನಿ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಓಕೆ ಫ್ರೆಂಡ್ಸ್, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಒಂಥರ ಡಿಫ್ರೆಂಟ್ ಆಗಿ ಕಾಣಿಸುತ್ತೆ. ಇದು ಟೆಂಪಲ್ ಜುವೆಲ್ರಿ ಆಗಿರೋದ್ರಿಂದ ಲೈಕ್ ಎವರ್ ಗ್ರೀನ್ ಅಂತ ಹೇಳಿದ್ನಲ್ಲ ಅವಾಗಲೇ ನಾನು ಆ ತರ. ಸೊ ಈ ತರ ಒಂದು ಟೆಂಪಲ್ ಜುವೆಲ್ರಿನ ತಗೊಳ್ಳಿ ನೀವು ಅಷ್ಟೇ. ಇದನ್ನು ಕೂಡ ನಾನು ಸೇಮ್ ಅದೇ ಶಾಪಲ್ಲೇ ತಗೊಂಡಿದ್ದು, ಬಸವನಗುಡಿನಲ್ಲಿ ಸಾಯಿ ಗೋಲ್ಡ್ ಪ್ಯಾಲೇಸ್ ಆಪೋಸಿಟ್ ಅಲ್ಲಿ ಇದೆಯಲ್ಲ ಆ ಚಿಕ್ಕ ಅಂಗಡಿಲಿ. ನಂಗೆ ಅಂಗಡಿ ಹೆಸರು ನೆನಪಿಲ್ಲ, ಬಟ್ ನಿಮ್ಗೆ ಎಕ್ಸಾಕ್ಟ್ ಲೈಕ್ ಸಾಯಿ ಗೋಲ್ಡ್ ಪ್ಯಾಲೇಸ್ ಆಪೋಸಿಟ್ ಅಲ್ಲೇ ಎಕ್ಸಾಕ್ಟ್ ಆಗಿ ನಿಮ್ಗೆ ಕಾಣಿಸುತ್ತೆ ಅದು. ಸೊ ಈ ತರ ಚೆನ್ನಾಗಿದೆ. ಇಲ್ಲಿ 2 ಪೀಕಾಕ್ ಡಿಸೈನ್ ಇದೆ, ಮತ್ತೆ ಲಕ್ಷ್ಮಿ, ಈ ತರ ಎಲ್ಲ ತುಂಬಾ ಚೆನ್ನಾಗಿದೆ. ಓಕೆ, ಸೊ ನನ್ನ ನೆಕ್ಸ್ಟ್ ಜುವೆಲ್ರಿ ಬಂದು ಇದು. ಅಂಡ್ ಇದಂತೂ ನಾನು ತುಂಬಾ ಲೈಕ್ ಅವಾಗ ನಾನು ಇದನ್ನ ತಗೊಂಡಿದ್ದು 2 ಇಯರ್ಸ್ ಬ್ಯಾಕ್. ಸೊ 2 ಇಯರ್ಸ್ ಬ್ಯಾಕ್ ಅಂದ್ರೆ ತುಂಬಾನೇ ಫ್ಯಾಷನ್ ಅಲ್ಲಿ ಇತ್ತು ಈ ತರ ಜುವೆಲ್ರಿ. ಸೊ ಈ ತರ ಪರ್ಲ್ ಲೈಕ್ ಪರ್ಲ್ ದು ಚೈನ್ ಇರುವಂತ ಒಂದು ಜುವೆಲ್ರಿ ನೆಕ್ಲೆಸ್ ತುಂಬಾನೇ ಟ್ರೆಂಡ್ ಅಲ್ಲಿ ಇತ್ತು ಅವಾಗ, ಲೈಕ್ ಒಂದು 2 ಇಯರ್ಸ್ ಬ್ಯಾಕ್ ತುಂಬಾನೇ ಟ್ರೆಂಡ್ ಅಲ್ಲಿ ಇತ್ತು. ಇವಾಗಲೂ ಇನ್ಫ್ಯಾಕ್ಟ್ ಟ್ರೆಂಡ್ ಅಲ್ಲಿ ಇದೆ. ಪರ್ಲ್ ಹೇಳ್ತಾರಲ್ಲ ಅದನ್ನು ಅಷ್ಟೇ, ಇದನ್ನು ಅಷ್ಟೇ, ಎವರ್ ಗ್ರೀನ್ ಯಾವಾಗ್ಲೂ ಟ್ರೆಂಡ್ ಅಲ್ಲೇ ಇರುವಂತ ಒಂದು ಜುವೆಲ್ರಿ ಸೆಟ್ ಇದು. ಓಕೆ, ಸೊ ಫಸ್ಟ್ ನಾನು ಇದ್ರ ಬಗ್ಗೆ ಹೇಳ್ಬಿಡ್ತೀನಿ ಯಾವ ತರ ಇದೆ ಅಂತ. ಇದು ನೋಡ್ಬೋದು ನೀವು, ಈ ತರ ಲಕ್ಷ್ಮಿ ಪೆಂಡೆಂಟ್ ಇದೆ, ಐ ಮೀನ್ ಲಕ್ಷ್ಮಿ ಇದೆ ಮಧ್ಯ, ಕೆಳಗಡೆ ಎಲ್ಲ ಈ ತರ ಪರ್ಲ್ ಬೀಡ್ಸ್ ಇದೆ. ನನ್ನ ಹತ್ರ ಜಾಸ್ತಿ ಲೈಕ್ ಪರ್ಲ್ ಬೀಡ್ಸ್ ಇರೋದೇ ಇದೆ ಅಂತ ಇವಾಗ ನನಗೆ ಗೊತ್ತಾಗ್ತಿದೆ. ಅಂಡ್ ಮಧ್ಯ ಒಂದು ರೆಡ್ ಐ ಮೀನ್ ಪಿಂಕ್ ಹಾಗೂ ಗ್ರೀನ್ ಸ್ಟೋನ್ಸ್ ಕೊಟ್ಟಿದ್ದಾರೆ. ಇದ್ರದ್ದು ಏನ್ ಸ್ಪೆಷಾಲಿಟಿ ಅಪ್ಪ ಅಂದ್ರೆ, ಇದು ಒಂಥರ ಬ್ರಾಡ್ ಪೆಂಡೆಂಟ್ ಇರುವಂತಹ ಜುವೆಲ್ರಿ, ತುಂಬಾ ಬ್ರಾಡ್ ಆಗಿದೆ. ಹಾಗೂ ಇದ್ರ ಹಿಂದೆಗಡೆ ಕೂಡ
ನೋಡ್ಬೋದು ನೀವು ಈ ತರ ಒಂದು ಹುಕ್ ತರ ಕೊಟ್ಟಿದ್ದಾರೆ ಸೋ ದಟ್ ನೀವು ಬೈ ಚಾನ್ಸ್ ಇದೇನಾದ್ರೂ ಕಿತ್ತೋಯ್ತು ಅಂದ್ರು ನೀವು ಇದನ್ನ ಒಂದು ಹುಕ್ ಅಲ್ಲಿ ಈ ತರ ಚೈನ್ ಹಾಕ್ಬಿಟ್ಟು ಕೂಡ ಯೂಸ್ ಮಾಡ್ಕೋಬಹುದು ಅಂಡ್ ಇದು ನೋಡ್ಬೋದು ಇದು ನಾಲ್ಕು ಎಳೆ ಮುತ್ತಿನ ಸರ ಅಂತ ಹೇಳ್ತಾರಲ್ಲ ಆ ತರ ಇದೆ ತುಂಬಾನೇ ಚೆನ್ನಾಗಿದೆ ಇದು ಇನ್ಫ್ಯಾಕ್ಟ್ ಇದು ಅಷ್ಟೇ ಇವಾಗ್ಲೂ ಫ್ಯಾಷನ್ ಅಲ್ಲಿ ಇದೆ ತಗೋಬಹುದು ನೀವು ಇದು ಆನ್ಲೈನ್ ಎಲ್ಲ ಇವಾಗ ತುಂಬಾ ಸೇಲ್ ಮಾಡ್ತಿದ್ದಾರೆ ಲೈಕ್ ನೀವು ಮೀಶೋ ನಲ್ಲಿ ತಗೋಬಹುದು ಇಲ್ಲಾಂದ್ರೆ ಆನ್ಲೈನ್ ಜುವೆಲ್ರಿ ಶಾಪಿಂಗ್ಸ್ ಎಲ್ಲ ತುಂಬಾ ಇದೆ ಇವಾಗ ಹಾಗೂ ಇನ್ಸ್ಟಾಗ್ರಾಮ್ ಅಲ್ಲಿ ಪ್ರತಿಯೊಂದರಲ್ಲೂ ಈ ತರ ಆಂಟಿಕ್ ಜುವೆಲ್ರೀಸ್ ಎಲ್ಲ ಸೇಲ್ ಮಾಡ್ತಿದ್ದಾರೆ ಸೊ ನೀವು ಅಲ್ಲಿ ಹೋಗಿ ಕೂಡ ನೋಡ್ಬೋದು ಒಂದ್ಸತಿ ಇಲ್ಲಾಂದ್ರೆ ಚಿಕ್ಕಪೇಟೆನಲ್ಲಿ ಕೂಡ ತುಂಬಾ ಒಳ್ಳೆ ಒಳ್ಳೆ ಶಾಪ್ಸ್ ಆಗಿದೆ ಈ ತರ ಜುವೆಲ್ರೀಸ್ದು ಅಲ್ಲೂ ಕೂಡ ಒಂದ್ಸತಿ ಟ್ರೈ ಮಾಡ್ಬೋದು ಸೊ ಇದನ್ನ ನಾನು ಹಾಕಿ ತೋರಿಸ್ತೀನಿ ನಿಮ್ಗೆ ಯಾವ್ದಾರ ಕಾಣಿಸುತ್ತೆ ಅಂತ ಅಂಡ್ ಇಲ್ಲಿ ನೀವು ಎಷ್ಟು ಬೇಕೋ ಅಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಕೂಡ ಈ ತರ ಚೈನ್ ಟೈಪ್ ಕೊಟ್ಟಿದ್ದಾರೆ ಹಿಂದೆಗಡೆ ಸೊ ದಟ್ ನೀವು ನಿಮ್ಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತ್ನ ನೀವು ಅಡ್ಜಸ್ಟ್ ಮಾಡ್ಕೊಂಡು ಆರಾಮಾಗಿ ಹಾಕೋಬಹುದು ಓಕೆ ಸೊ ಇದರ ಇಯರಿಂಗ್ಸ್ ನೋಡ್ಬೋದು ನೀವು ಈ ತರ ಲಕ್ಷ್ಮೀದು ಇದ್ರ ತರ ಬಂದು ಕೆಳಗಡೆ ಈ ತರ ಝುಮ್ಕಾ ತರ ಬಂದಿದೆ ಸೊ ಎಲ್ಲಾನು ಆಲ್ಮೋಸ್ಟ್ ಈ ತರ ಝುಮ್ಕಾ ತರ ಇಯರಿಂಗ್ ಇರೋದು ಸೊ ತುಂಬಾನೇ ಚೆನ್ನಾಗಿದೆ ಡಿಫ್ರೆಂಟ್ ಆಗಿ ಅನಿಸ್ತಿದೆ ಬಿಕಾಸ್ ಲಕ್ಷ್ಮಿ ಇದು ಮೇಲ್ಗಡೆ ಲಕ್ಷ್ಮಿ ಬರುತ್ತೆ ಇದಕ್ಕೆಲ್ಲ ನೋಡಿ ಈ ತರ ಮ್ಯಾಂಗೋ ಟೈಪ್ ಡಿಸೈನ್ ಬಂದಿದೆ ಇನ್ನೊಂದಕ್ಕೆ ಪೀಕಾಕ್ ತರ ಡಿಸೈನ್ ಬಂದಿದೆ ಸೊ ಇದಕ್ಕೆ ಲಕ್ಷ್ಮಿ ತರ ಡಿಸೈನ್ ಬಂದಿದೆ ಈ ತರ ಡಿಫ್ರೆಂಟ್ ಆಗಿರುವಂತಹದ್ದು ನೋಡಿ ತಗೋಬೇಕು ನೀವು ಸೊ ಇದೆಲ್ಲ ನಾನ್ ತಗೊಂಡಾಗ ಕಾಮನ್ ಆಗಿರ್ಲಿಲ್ಲ ಬಟ್ ಇವಾಗ ತುಂಬಾನೇ ಕಾಮನ್ ಆಗ್ಬಿಟ್ಟಿದೆ ಅದೊಂದು ಒಂದ್ ಸ್ವಲ್ಪ ಇದನ್ಸುತ್ತೆ ಬಿಕಾಸ್ ಎಲ್ಲರೂ ಹಾಕೋತಾರೆ ಎಲ್ಲಾರ ಹತ್ರನೂ ಆಲ್ಮೋಸ್ಟ್ ಇದ್ದೇ ಇರುತ್ತೆ ಈ ತರ ಜುವೆಲ್ರೀಸ್ ಅಂತ ಬಟ್ ನಾನ್ ತಗೋಬೇಕಾದ್ರೆ ಇದೆಲ್ಲ ತುಂಬಾ ಇನ್ ಫ್ಯಾಷನ್ ಲೈಕ್ ಅವಾಗ ಜಸ್ಟ್ ಬಂದಿದ್ದು ಅಂತ ಹೊಸ ಟ್ರೆಂಡ್ ಆಗಿತ್ತು ಓಕೆ ಫ್ರೆಂಡ್ಸ್ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಈ ಪೆಂಡೆಂಟೇ ಒಂದು ಡಿಫ್ರೆಂಟ್ ಲುಕ್ ಕೊಡುತ್ತೆ ಫುಲ್ ಅಟೈರ್ ಲುಕ್ಕೇ ಚೇಂಜ್ ಮಾಡಿಬಿಡುತ್ತೆ ನಿಮಗೆ ಈ ತರ ದೊಡ್ಡ ಪೆಂಡೆಂಟ್ ಇರುವಂತಹ ಹಾಗೂ ಈ ತರ ಮುತ್ತಿನ ಸರ ಇರುವಂತಹ ಒಂದು ಜುವೆಲ್ರಿ ತಗೊಂಡ್ರೆ ಸೊ ನಿಮ್ಗೆ ಇವಾಗ ಗೊತ್ತಾಗಿರ್ಬೋದು ನಾನು ಏಂತಕ್ಕೆ ಸಾರಿ ಹಾಕೊಂಡು ಈ ವಿಡಿಯೋಸ್ನ ಮಾಡ್ತಾ ಇದ್ದೀನಿ ಅಂತ ಸೊ ಸಾರಿ ಮೇಲೇನೆ ಜುವೆಲ್ರೀಸ್ ಏನೋ ಒಂಥರ ಡಿಫ್ರೆಂಟ್ ಕಳೆ ಕಾಣುತ್ತೆ ಸೊ ಇದೆಲ್ಲ ಸ್ಯಾರೀಸ್ಗೆ ಅಂತ ಮಾಡಿರುವಂತಹ ಜುವೆಲ್ರಿ ಸೊ ಸಾರಿ ಹಾಕೊಂಡು ತೋರಿಸಿದ್ರೇನೆ ಅದ್ರ ಲುಕ್ ನಿಮ್ಗೆ ಎಕ್ಸಾಕ್ಟ್ ಆಗಿ ಹೇಗಿದೆ ಅಂತ ಗೊತ್ತಾಗತ್ತೆ ಅಂತ ಸಾರಿ ಹಾಕೊಂಡು ಮಾಡಿದ್ದು ಈ ಮಾಡ್ತಾ ಇರೋದು ಈ ಹಾಲ್ನ ಸೊ ಈ ತರ ಜುವೆಲ್ರೀಸ್ ಎಲ್ಲ ನೀವು ಸಿಂಪಲ್ ಫಂಕ್ಷನ್ಸ್ಗೆ ಮತ್ತೆ ಒಂಥರ ಪ್ಲೇನ್ ಸ್ಯಾರಿ ಮೇಲೆ ನೋಡಿ ಇವಾಗ ಇದು ಪ್ಲೇನ್ ಸ್ಯಾರಿ ಮೇಲೆ ಈ ತರ ಜುವೆಲ್ರೀಸ್ ಎಲ್ಲ ತುಂಬಾ ಎದ್ದು ಕಾಣುತ್ತೆ ಅಂತಾನೆ ಹೇಳ್ಬೋದು ಓಕೆ ಫ್ರೆಂಡ್ಸ್ ಇವಾಗ ನೆಕ್ಸ್ಟ್ ನಾನು ತೋರಿಸ್ತಾ ಇರೋದು ಬಂದು ನನ್ನ ಎಂಗೇಜ್ಮೆಂಟ್ ಜುವೆಲ್ರಿ ಸೊ ನನ್ನ ಎಂಗೇಜ್ಮೆಂಟ್ಗೆ ನಾನು ತಗೊಂಡಿದ್ದಂಥ 1 ಗ್ರಾಮ್ ಗೋಲ್ಡ್ ಜುವೆಲ್ರಿ ತೋರಿಸ್ತಾ ಇದ್ದೀನಿ ನಿಮಗೆ ತುಂಬಾನೇ ಚೆನ್ನಾಗಿದೆ ಇದನ್ನ ನಾನು ತುಂಬಾ ಹುಡುಕಿ ತಗೊಂಡಿದ್ದು ಅವಾಗಂತೂ ಎಂಗೇಜ್ಮೆಂಟ್ ಟೈಮಲ್ಲಿ ಬಿಕಾಸ್ ನಮ್ಮ ಹತ್ರ ಡಿಫ್ರೆಂಟ್ ಆಗಿರುವಂಥದ್ದು ಡಿಫ್ರೆಂಟ್ ಪ್ಯಾಟರ್ನ್ ಟೋಟಲ್ ಡಿಫ್ರೆಂಟ್ ಆಗಿರುವಂಥ ಜುವೆಲ್ರಿ ಬೇಕಿತ್ತು ಇವಾಗ ಅದು ಕಾಮನ್ ಆಗಿರ್ಬೋದು ಬಟ್ ಅವಾಗ ಲೈಕ್ 3 ಇಯರ್ಸ್ ಬ್ಯಾಕ್ ಅದು ಡಿಫ್ರೆಂಟ್ ಆಗೇ ಇತ್ತು ಹೊಸದಾಗಿ ಬಂದಿತ್ತು ಸೊ ಇದು ಬಂದು ನೆಕ್ಲೆಸ್ ಸೆಟ್ ತೋರಿಸ್ತೀನಿ ನೋಡಿ ನಿಮ್ಗೆ ಇದು ಬಂದು ನೆಕ್ಲೆಸ್ ಸೆಟ್ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಈ ತರ ಫ್ಲವರ್ ಡಿಸೈನ್ ಎಲ್ಲ ಬಂದು ಪೆಂಡೆಂಟ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ ಅಂಡ್ ಕೆಳಗಡೆ ಈ ತರ ಗೋಲ್ಡ್ ಬೀಡ್ಸ್ ತರ ಇದೆ ಹಾಗೂ ಇದು ಪಿಂಕ್ ಕಲರ್ ಸ್ಟೋನ್ಸ್ ಇದೆ ಇದಕ್ಕೆ ಮಧ್ಯ ಈ ತರ ಚೈನ್ ಈ ತರ ಕೊಟ್ಟಿದ್ದಾರೆ ಹಾಫ್ ದ ವೇ ಅಂಡ್ ಹಾಫ್ ವೇ ಈ ತರ ಅಡ್ಜಸ್ಟ್ಮೆಂಟ್ಗೆ ಈ ತರ ಚೈನ್ಸ್ ಕೊಟ್ಟಿದ್ದಾರೆ ಸೊ ಇದು ಬಂದು ನಾನು ಜಯನಗರಲ್ಲಿ ತಗೊಂಡಿದ್ದು ಜಯನಗರ್ ಭವಾನಿನಲ್ಲಿ ತಗೊಂಡಿದ್ದು ಇದನ್ನ ಅವಾಗ ಲೈಕ್ ಇವಾಗ ಆಗಸ್ಟ್ ಬಂದ್ರೆ ಪ್ರಾಬ್ಲಿ ನನ್ನ ಎಂಗೇಜ್ಮೆಂಟ್ ಆಗಿ 4 ಇಯರ್ಸ್ ಆಗುತ್ತೆ ಸೊ 4 ಇಯರ್ಸ್ ಬ್ಯಾಕ್ ಇದನ್ನ ನಾನು ಭವಾನಿನಲ್ಲಿ ತಗೊಂಡಿದ್ದು ಇವಾಗ ಡಿಸೈನ್ಸ್ ಪ್ಯಾಟರ್ನ್ ಎಲ್ಲ ಸೇಮ್ ಸಿಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ ನಾನು ನಿಮ್ಗೆ ಕ್ಲೋಸ್ಅಪ್ ಶಾಟ್ ಕೊಡ್ತೀನಿ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಇನ್ಫ್ಯಾಕ್ಟ್ ಫೋಟೋಸ್ ಕೂಡ ನೋಡ್ಬೋದು ನೀವು ನನ್ನ ಎಂಗೇಜ್ಮೆಂಟ್ ಫೋಟೋಸ್ ಅಲ್ಲಿ ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು ಸೊ ನೆಕ್ಸ್ಟ್ ಬಂದು ಇದ್ರದ್ದು ಇಯರಿಂಗ್ಸ್ ಕೂಡ ಅಷ್ಟೇ ಚೆನ್ನಾಗಿತ್ತು ಒಂಥರ ಪುಟಾಣಿಗೆ ತುಂಬಾನೇ ಚೆನ್ನಾಗಿರುವಂತ ಇಯರಿಂಗ್ಸ್ ಸೊ ಇದ್ರ ಇಯರಿಂಗ್ಸ್ ಕೂಡ ನೋಡ್ಬೋದು ನೀವು ತುಂಬಾನೇ ಪುಟಾಣಿಗೆ ಒಂಥರ ತುಂಬಾನೇ ಚೆನ್ನಾಗಿದೆ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಇದೊಂಥರ ಚಾಂದ್ ಬಾಲಿ ತರ ಇಲ್ಲ ಹ್ಯಾಂಗಿಂಗ್ಸ್ ಅಂತ ಆ ಟೈಮಲ್ಲಿ ಬರ್ತಿತ್ತು ಗೊತ್ತಾ ನಿಮ್ಗೆ ಆತರ ಹ್ಯಾಂಗಿಂಗ್ಸ್ ತರ ಇಯರಿಂಗ್ಸ್ ಇದು ಅದ್ರದ್ದು ಪ್ಯಾಟರ್ನ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಹಾಗೂ ನೀವು
ಅದರದ್ದು ಶೇಡ್ ನೋಡ್ಬೋದು, ಒಂದು ಸ್ವಲ್ಪನೂ ಫೇಡ್ ಆಗಿಲ್ಲ. ಇದರದ್ದು ಏನು ಗೋಲ್ಡನ್ ಶೇಡ್ ಇದೆಯಲ್ಲ, ಒಂದು ಸ್ವಲ್ಪನೂ ಫೇಡ್ ಆಗಿಲ್ಲ. ಇಯರಿಂಗ್ಸ್ ಆಗಲಿ ನೆಕ್ಲೆಸ್ ಆಗಲಿ ನಾನು ಆಲ್ಮೋಸ್ಟ್ ತುಂಬ ಹಾಕ್ಕೊಂಡಿದ್ದೀನಿ ಇದನ್ನು. ಇನ್ಫ್ಯಾಕ್ಟ್ ನನ್ನ ತಂಗಿ ಹಾಕ್ಕೊಂಡಿದ್ದಾಳೆ ನನ್ನ ಮದುವೆ ಟೈಮಲ್ಲಿ, ಹಾಗೂ ನನ್ನ ತಂಗಿ ಫ್ರೆಂಡ್ಸ್ ಅವ್ರ ಎಂಗೇಜ್ಮೆಂಟ್ಗೆ ಕೂಡ ಹಾಕ್ಕೊಂಡಿದ್ದಾರೆ. ಸೊ ಇಷ್ಟೆಲ್ಲ ಹಾಕಿದರೂ ಕೂಡ ಏನೂ ಆಗಿಲ್ಲ, ಅಷ್ಟೇ ಚೆನ್ನಾಗಿದೆ, ಇನ್ನೂ ಹೊಸದಾಗಿದೆ ಇದು. ಸೊ ನಾನು ನಿಮಗೆ ಹಾಕಿ ತೋರಿಸ್ತೇನೆ ಯಾವ ಥರ ಕಾಣಿಸುತ್ತೆ ಇದು ಅಂತ. ಸೊ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಮತ್ತೆ ಇದ್ರದ್ದು ಪ್ಯಾಟರ್ನ್ ಕೂಡ ತುಂಬಾ ಡಿಫ್ರೆಂಟ್ ಆಗಿರೋದ್ರಿಂದ ಒಂಥರ ಡಿಫ್ರೆಂಟ್ ಆಗಿ ಚೆನ್ನಾಗಿ ಕಾಣುತ್ತೆ ಇದು. ಇಲ್ಲೆಲ್ಲ ಈ ತರ ಲೈಕ್ ಹೂವ ತರ ಪ್ಯಾಟರ್ನ್ ಅಂದ್ರೆ ಫ್ಲವರ್ ಪ್ಯಾಟರ್ನ್, ಹಾಗೂ ಇಲ್ಲೆಲ್ಲ ಈ ತರ ಗೋಲ್ಡನ್ ಬೀಡ್ಸ್ ತರ ಬಂದಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಮತ್ತೆ ಇದು ಪಿಂಕ್ ಸ್ಟೋನ್ಸ್ ಇದೆಲ್ಲ, ಮಧ್ಯೆ ಇರೋದೆಲ್ಲ ಪಿಂಕ್ ಸ್ಟೋನ್ಸ್ ಇದೆ ಇಲ್ಲಿ. ಶಾರ್ಟ್ ಆದ್ರೆ ಇನ್ನೊಂದು ಲಾಂಗ್ ತಗೊಂಡಿದ್ದೆ. ಸೊ ಇದು ಲಾಂಗ್. ಅಂಡ್ ನಾನು ಏನಪ್ಪಾ ಅಂದ್ರೆ ಇದ್ರದ್ದು ಎರಡರದ್ದು ಕಾಂಬಿನೇಷನ್ ಎಷ್ಟು ಮ್ಯಾಚ್ ಆಗುತ್ತೆ ಅಂದ್ರೆ ನಾನು ನಿಮ್ಗೆ ತೋರಿಸ್ದಾ ನಿಮ್ಗೆ ಗೊತ್ತಾಗುತ್ತೆ. ಟೋಟಲ್ ಏನೋ ಒಂದೇ ಸೆಟ್ ಇದು ಟೋಟಲಿ ಅಂತ ಅನ್ಸ್ಬೋದು ನಿಮ್ಗೆ, ಬಟ್ ಇಲ್ಲ, ಇದನ್ನ ನಾನು ಭವಾನಿಯಿಂದ ತಗೊಂಡಿದ್ದೆ. ಅಂಡ್ ಈ ಲಾಂಗ್ ನೆಕ್ಲೆಸ್ ಏನಿದೆಯೋ ಇದನ್ನ ನಾನು ಭವಾನಿ ಪಕ್ಕನೇ ಲೈಕ್ ಒಂದು ಎರಡು ಶಾಪ್ ಬಿಟ್ಟು ಇನ್ನೊಂದು ಸ್ಟೋರ್ ಇದೆ ಜಯನಗರ್ ಥರ್ಡ್ ಬ್ಲಾಕ್ ಅಲ್ಲೇ, ಅಲ್ಲೂ ಅದ್ರ ಸ್ಟೋರ್ ಹೆಸರು ನಂಗೆ ನೆನಪಾಗ್ತಿಲ್ಲ, ಬಟ್ ಅಲ್ಲೂ ಅಷ್ಟೇ ಈ ತರ 1 ಗ್ರಾಮ್ ಗೋಲ್ಡ್ ಐಟಮ್ಸ್ ಎಲ್ಲ ತುಂಬಾ ಚೆನ್ನಾಗಿ ಲೈಕ್ ಬ್ಯಾಂಗಲ್ಸ್ ಪ್ರತಿಯೊಂದೂ ಅಷ್ಟೇ ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಸೊ ಅಲ್ಲಿಂದ ತಗೊಂಡಿದ್ದು. ಎಷ್ಟು ಮ್ಯಾಚ್ ಆಗುತ್ತೆ ಅಂದ್ರೆ ಎರಡು ಲೈಕ್ ಒಂದೇ ಕಡೆ ಎಲ್ಲೋ ಒಂದೇ ಸೆಟ್ ತಗೊಂಡಿರುವಂತ ತರ ಅನ್ಸುತ್ತೆ, ಬಟ್ ಇಲ್ಲ, ನನ್ನಿಂದ ಡಿಫ್ರೆಂಟ್ ಡಿಫ್ರೆಂಟ್ ಅಂಗಡಿಯಿಂದ ತಗೊಂಡಿದ್ದು. ಅದಕ್ಕೆ ಹೇಳಿದ್ದು ನೋಡಿ, ನಾನು ತುಂಬಾ ಹುಡುಕಾಡಿ ನನ್ನ ಎಂಗೇಜ್ಮೆಂಟ್ ಟೈಮಲ್ಲಂತೂ ತುಂಬಾನೇ ಹುಡುಕಾಡಿ ಒಂದೊಂದೂ ಪ್ರತಿಯೊಂದೂ ಮ್ಯಾಚ್ ಮಾಡಿಕೊಂಡು ತಗೊಂಡಿದ್ದು. ಸೊ ಇನ್ಫ್ಯಾಕ್ಟ್ ಇದ್ರದ್ದು ಇಯರಿಂಗ್ಸ್ಗಳು ಕೂಡ ತೋರಿಸ್ತೀನಿ ನಾನು ನಿಮಗೆ, ಎಷ್ಟು ಸಿಮಿಲಾರಿಟೀಸ್ ಇದೆ ಅಂದರೆ ಇಯರಿಂಗ್ಸ್ ಅಲ್ಲಿ ಕೂಡ. ಸೊ ಇದು ಬಂದು ನನ್ನ ಲಾಂಗ್ ನೆಕ್ಲೆಸ್. ಇದ್ರದ್ದು ಪೆಂಡೆಂಟ್ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೇಮ್ ನೋಡಿ, ಕೆಳಗಡೆ ಅದೇ ತರ ಗೋಲ್ಡನ್ ಬೀಡ್ಸ್ ಪೆಂಡೆಂಟ್ ಡಿಸೈನ್, ಪ್ರತಿಯೊಂದು ಸೇಮ್ ಟು ಸೇಮ್. ಜಸ್ಟ್ ಇದ್ರದ್ದು ಏನಪ್ಪಾ ಅಂದ್ರೆ ಈ ಚೈನ್ ಕಡೆ ಏನಿದೆಯೋ ಅದೊಂದು ಸ್ವಲ್ಪ ಡಿಸೈನ್ ಡಿಫ್ರೆಂಟ್ ಆಗಿದೆ, ಬಟ್ ಟೋಟಲ್ ಮ್ಯಾಚ್ ಟೋಟಲ್ ಜಸ್ಟಿಸ್ ಮಾಡುತ್ತೆ. ಏನಾದರೂ ಒಟ್ಟಿಗೆ ಹಾಕೊಂಡ್ರೆ ಒಂಥರ ಎಕ್ಸಾಕ್ಟ್ ಇದ್ರ ಸೆಟ್ ಇದೆ ಅಂತ ಅನ್ಸ್ಬೇಕು, ಆ ಥರ ಅನ್ಸುತ್ತೆ. ಸೊ ಹಾಕಿ ತೋರಿಸ್ತೇನೆ ನಿಮಗೆ. ಸೊ ನೋಡ್ಬೋದು ನೀವು ಈ ತರ ಕಾಣಿಸುತ್ತೆ ಇದು ಶಾರ್ಟ್ ನೆಕ್ಲೆಸ್, ಹಾಗೂ ಇದು ಲಾಂಗ್ ನೆಕ್ಲೆಸ್. ಇನ್ಫ್ಯಾಕ್ಟ್ ಇದು 1 ಗ್ರಾಮ್ ಗೋಲ್ಡ್ ಅಲ್ಲ, ಗೋಲ್ಡ್ ಜ್ಯುವೆಲ್ಲರಿನೇ ಅಂತಾನೆ ಅನ್ಸುತ್ತೆ. ಹಾಕೊಂಡಾಗ ನಂಗೆ ತುಂಬಾ ಜನ ಕೇಳಿದ್ದಾರೆ ಎಷ್ಟು ಗ್ರಾಮ್ಸ್ ಇದೆ ಇದು ಗೋಲ್ಡಾ, ಎಷ್ಟು ಗ್ರಾಮ್ಸ್ ಇದೆ ಅಂತ ಎಲ್ಲ ತುಂಬಾ ಜನ ಕೇಳಿದ್ದಾರೆ. ಸೊ ತುಂಬಾನೇ ಚೆನ್ನಾಗಿ ಕಾಣುತ್ತೆ, ನಿಮ್ಗೆ ಕ್ಯಾಮ್ರಾದಲ್ಲಿ ಯಾವ ತರ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ಬಟ್ ರಿಯಲಿ ಅಂತೂ ಅಷ್ಟೇ ಚೆನ್ನಾಗಿ ಕಾಣುತ್ತೆ. ಸೊ ನೋಡ್ಬೋದು ಇದ್ರ ಇಯರಿಂಗ್ಸ್ ಬಂದು ಸ್ವಲ್ಪ ದೊಡ್ಡ ಸೈಜ್ ಅಲ್ಲಿ ಇದೆ. ಸೊ ಬೇಕಾದ್ರೆ ಚಿಕ್ಕದ್ ಬೇಕಾದ್ರೆ ಇದನ್ನ ಹಾಕೋಬಹುದು, ದೊಡ್ಡದಾಗಿ ಬೇಕು ಅಂದ್ರೆ ಇದನ್ನ ಹಾಕೋಬಹುದು. ನಾನು ಇವಾಗ ಇದನ್ನ ಹಾಕಿ ತೋರಿಸ್ತೇನೆ ನಿಮ್ಗೆ. ಸೊ ಈ ಎರಡು ಇಯರಿಂಗ್ಸ್ ನೋಡಿ ಎಷ್ಟು ಸಿಮಿಲರ್ ಆಗಿ ಅನ್ಸುತ್ತೆ ಅಂದ್ರೆ ನೋಡ್ಬೋದು ನೀವು, ಟೋಟಲ್ ಲೈಕ್ ಒಂದೇ ತರ ಇದೆ ಎರಡೂ, ಜಸ್ಟ್ ಸೈಜ್ ಡಿಫ್ರೆನ್ಸ್ ಇದೆ ಅಂತ ಅನ್ಸ್ಬೇಕು. ಎಲ್ಲ ಪ್ಯಾಟರ್ನ್ಸ್ ಎಲ್ಲ ಪ್ರತಿಯೊಂದೂ ಆಲ್ಮೋಸ್ಟ್ ಸಿಮಿಲರ್ ಆಗಿದೆ. ಸೊ ದೊಡ್ಡ ಇಯರಿಂಗ್ಸ್ ಹಾಕೊಂಡಾಗ ಯಾವ ತರ ಕಾಣುತ್ತೆ ಅಂತ ತೋರಿಸ್ತೇನೆ ನಿಮ್ಗೆ. ಸೊ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ಇಯರಿಂಗ್ಸ್, ಚಿಕ್ ನೆಕ್ಲೆಸ್, ಹಾಗೂ ಈ ಲಾಂಗ್ ನೆಕ್ಲೆಸ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ನಂಗೆ. ಈ ತರ ಎಲ್ಲ ಹಾಕೊಂಡಾಗ ಓಕೆ, ನನ್ನ ಎಂಗೇಜ್ಮೆಂಟ್ ದಿನನೇ ನೆನಪಾಗ್ತಿದೆ ಇವಾಗ ನನಗೆ. ಸೊ ಇದೆಲ್ಲ ಹಾಕೊಂಡು ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು ನನಗೆ, ಆ ದಿನ ನೆನಪಿಸ್ಕೊಳಕೇನೆ ಒಂಥರ ಖುಷಿ ಆಗುತ್ತೆ ಅಂತಾನೆ ಹೇಳ್ಬೋದು. ಇನ್ಫ್ಯಾಕ್ಟ್ ಇದನ್ನ ಶಾಪಿಂಗ್ ಮಾಡಕ್ ಹೋಗಿದ ದಿನ ಕೂಡ ಅಷ್ಟೇ ಚೆನ್ನಾಗಿ ನೆನಪಿದೆ ನನಗೆ. ಲೈಕ್ ನನಗೆ ವಕೀಲ ನಂಗೆ ಡಿಫ್ರೆಂಟ್ ಆಗಿ ಬೇಕು, ನಂಗೆ ಡಿಫ್ರೆಂಟ್ ಆಗಿ ಬೇಕು ಅಂತ ತುಂಬಾ ಹುಡುಕಿ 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 ತಗೊಂಡಿರೋ ಇದ್ದಿದ್ದಂತ ಸೆಟ್ ಇದು. ತುಂಬಾನೇ ಕ್ಲೋಸ್ ಟು ಮೈ ಹಾರ್ಟ್ ಅಂತಾನೆ ಹೇಳ್ಬೋದು ಇದು. ಇದನ್ನ ನಾನು ಇನ್ಫ್ಯಾಕ್ಟ್ ನನ್ನ ತಂಗಿನೂ ಹಾಕೊಂಡಿದ್ದಾಳೆ, ನನ್ನ ಮದ್ವೆನಲ್ಲಿ ನನ್ನ ತಂಗಿ ಹಾಕೊಂಡಿದ್ದಾಳೆ, ಹಾಗೂ ಅವಳ ಫ್ರೆಂಡ್ಸ್ ಇಬ್ರು ಹಾಕೊಂಡಿದ್ದಾರೆ ಅವ್ರ ಎಂಗೇಜ್ಮೆಂಟ್ಗೆ ಅವ್ರು ಹಾಕೊಂಡಿದ್ರು ಇದನ್ನ. ಸೊ ಅಷ್ಟೆಲ್ಲ ಯೂಸ್ ಮಾಡಿ ಕೂಡ ಒಂದು ಸ್ವಲ್ಪನೂ ಇದ್ರದ್ದು ಶೈನ್ ಏನಿದೆಯೋ ಅದು ಹೋಗಿಲ್ಲ, ಮತ್ತೆ ಕಲರ್ ಫೇಡ್ ಆಗಿಲ್ಲ, ಅದೇ ಒಂಥರ ತುಂಬಾ ಖುಷಿ ಕೊಡುತ್ತೆ ನನಗೆ. ಸೊ ಅದಕ್ಕೆ ಹೇಳ್ತಾರೆ ನೋಡಿ, ಒಂದು ಒಳ್ಳೆ ಅಂಗಡಿನಲ್ಲಿ ಪರ್ಚೇಸ್ ಮಾಡಿದ್ರೆ ಏನಪ್ಪಾ ಬೆನಿಫಿಟ್ಸ್ ಅಂದ್ರೆ ನೋಡಿ, ಈ ತರ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ, ಎಷ್ಟೆಷ್ಟು ವರ್ಷ ಯೂಸ್ ಮಾಡಿದ್ರು ಏನೂ ಆಗಿರೋದಿಲ್ಲ, ಅಷ್ಟೇ ಸೇಫ್ ಆಗಿ ಅಷ್ಟೇ ಚೆನ್ನಾಗಿರುತ್ತೆ ಅಂತ. ಸೊ ಇದು ಬಂದು ನನ್ನ
ಎಂಗೇಜ್ಮೆಂಟ್ ಸೆಟ್ ಹೋಪ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಆ್ಯಂಡ್ ಈ ಎಂಗೇಜ್ಮೆಂಟ್ ಸೆಟ್ದು ಕಂಟಿನ್ಯೂಷನಲ್ಲಿ ಇನ್ನೂ ಎರಡಿದೆ ಅದು ಕೂಡ 1 ಗ್ರಾಮ್ ಗೋಲ್ಡಲ್ಲೇ ತೊಗೊಂಡಿದ್ದು ನಾನು ಏನಪ್ಪ ಅಂದರೆ ಇದು ಸೊ ಇದು ಬಂದು ನನ್ನ ಡಾಬ್ ಮತ್ತು ಬೈತಾಲೆ ಬೊಟ್ಟು ಅಂದರೆ ಮಾಂಗ್ ಟೀಕಾ ಹಾಗೂ ನನ್ನ ಕಮರ್ ಬಂದ್ ಏನಿ ಅಂತ ಹೇಳ್ತೀವಲ್ಲ ಹಿಂದಿನಲ್ಲಿ ಕಮರ್ ಬಂದ್ ಹಾಗೂ ಮಾಂಗ್ ಟೀಕಾ ಅಂತಾರೆ ಕನ್ನಡದಲ್ಲಿ ಡಾಬು ಹಾಗೆ ಬೈತಾಳೆ ಬಟ್ಟು ಅಂತ ಕರೀತಾರೆ ಸೊ ಇದರದ್ದು ಡಾಬ್ ಕೂಡ ಅಷ್ಟೇ ನಾನು ಎಷ್ಟು ಯೂಸ್ ಮಾಡಿದ್ದೀನಿ ಅಂದರೆ ಇದನ್ನು ಅಷ್ಟು ಯೂಸ್ ಮಾಡಿದ್ದೀನಿ ಬಟ್ ಏನೂ ಆಗಿಲ್ಲ ಇದಕ್ಕೆ ಅಷ್ಟೇ ಚೆನ್ನಾಗಿದೆ ನೋಡ್ಬೋದು ನೀವು ಇದನ್ನು ನೀವು ನೆಕ್ಲೆಸ್ ಥರನೂ ಬೇಕಾದರೆ ಹಾಕ್ಕೋಬೋದು ಈ ಥರ ನೆಕ್ಲೆಸ್ ಥರ ಬೇಕಾದರೂ ಹಾಕ್ಕೋಬೋದು ಹಾಗೂ ಡಾಬ್ ಥರ ಬೇಕಾದರೂ ಯೂಸ್ ಮಾಡ್ಕೋಬೋದು ಇದು 2-in-1 ಇದು ಡಾಬ್ದು ಕೂಡ ಅಷ್ಟೇ ಒಂದು ಸ್ವಲ್ಪನೂ ಕಲರ್ ಫೇಡ್ ಆಗೋದಾಗಲಿ ಶೈನ್ ಹೋಗಿರೋದಾಗಲಿ ಏನೂ ಆಗಿಲ್ಲ ಎಷ್ಟು ಯೂಸ್ ಮಾಡಿದ್ದೀನಿ ಅಂದರೆ ನನ್ನ ಮದುವೆ ಆದಾಗಿಂದ ನಾನು ಪ್ರತಿಯೊಂದು ಮದುವೆಗೂ ನಾನು ಡಾಬ್ ಹಾಕ್ತಾ ಇದ್ದಿದ್ದೆ ಲೈಕ್ ಬೇರೆ ನನ್ನ ಕಸಿನ್ ಮದುವೆಗೆಲ್ಲ ಹಾಕ್ತಾ ಇದ್ದಿದ್ದೆ ಇದನ್ನೇ ಅಷ್ಟು ಯೂಸ್ ಮಾಡಿದ್ರು ಕೂಡ ಏನೂ ಹಾಳಾಗಿಲ್ಲ ಅಷ್ಟು ಚೆನ್ನಾಗಿದೆ ಅಷ್ಟು ಗಟ್ಟಿಯಾಗಿದೆ ಇದು ಆ್ಯಂಡ್ ಟೋಟಲ್ ಮ್ಯಾಚ್ ಆಗುತ್ತೆ ಲೈಕ್ ನಾನು ಈ ಸೆಟ್ಗೆ ಟೋಟಲ್ ಮ್ಯಾಚ್ ಆಗುತ್ತೆ ನೋಡ್ಬೋದು ನೀವು ಲಕ್ಷ್ಮಿ ಪೆಂಡೆಂಟ್ ಇದೆ ಇಲ್ಲಿ ಮಧ್ಯದಲ್ಲಿ ಹಾಗೂ ಇಲ್ಲೆಲ್ಲ ಪಿಂಕ್ ಸ್ಟೋನ್ಸೇ ಕೊಟ್ಟಿದ್ದಾರೆ ಆ್ಯಂಡ್ ಕೆಳಗಡೆ ಈ ಥರ ಒಂದು ಪರ್ಲ್ದು ಬೀಡ್ ಹಾಕಿದ್ದಾರೆ ಸೊ ಇದು ಬಂದು ನನ್ನ ಡಾಬ್ ಹಾಗೂ ನನ್ನ ಬೈತಾಳೆ ಬಟ್ ತೋರಿಸ್ತೀನಿ ಅದು ಅಷ್ಟೇ ತುಂಬ ಚೆನ್ನಾಗಿದೆ ಇದು ಇದೊಂದು ಪುಟಾಣಿ ಬೈತಾಳೆ ಬಟ್ಟು ಜಸ್ಟ್ ಇಲ್ಲಿಗೆ ನೀವು ಈ ಥರ ಸಿಗಿಸ್ಕೋಬೇಕು ಅಷ್ಟೇ ನೋಡಿ ಈ ಥರ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತ ಬೈತಾಳೆ ಬಟ್ಟು ಮತ್ತೆ ಮದುವೆ ಹೆಣ್ಣಾಗೋ ಪ್ರೋಗ್ರಾಮ್ ಪುನೀತಿಗೆ ಮತ್ತೆ ಹೇಳಬೇಕು ಓಕೆ ಮತ್ತೆ ಮದುವೆ ಆಗೋಣ ರೀ ಮತ್ತೆ ಎಂಗೇಜ್ಮೆಂಟ್ ಮಾಡ್ಕೊಳೋಣ ಇದನ್ನೆಲ್ಲ ಹಾಕೊಳ್ಳೋ ಚಾನ್ಸ್ ಸಿಗುತ್ತೆ ಮತ್ತೆ ಅಂತ ಸೊ ತುಂಬ ಚೆನ್ನಾಗಿದೆ ತುಂಬ ಕ್ಯೂಟ್ ಆಗಿರುವಂಥ ಬೈತಾಳೆ ಬಟ್ಟು ಕ್ಲೋಸಪ್ ಶಾಟ್ ತೋರಿಸ್ತೇನೆ ನಿಮಗೆ ಚೆನ್ನಾಗಿದೆ ಅಥವಾ ಇದು ಅಷ್ಟೇ 1 ಗ್ರಾಮ್ ಗೋಲ್ಡಲ್ಲೇ ತೊಗೊಂಡಿದ್ದು ನಾನು ಬಿಕಾಸ್ ಆಬ್ವಿಯಸ್ಲಿ ಈ ಥರ ಇದೆಲ್ಲ ನೀವು ಅವಾಗವಾಗ ಮತ್ತೆ ಮತ್ತೆ ತೊಗೊಳೋಕ್ಕಾಗೋದಿಲ್ಲ ಒಂದೇ ಸತಿ ನೀವು ಇನ್ವೆಸ್ಟ್ ಮಾಡಿದ್ರೆ ಅಂದರೆ ಒಂದೇ ಸತಿ ಒಂದು ಒಳ್ಳೆ ಇದಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಅದು ನಿಮಗೆ ತುಂಬ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ ತುಂಬ ಟೈಮ್ ತನಕನೂ ನಿಮ್ಮ ಜೊತೆನೇ ಇರುತ್ತೆ ಸೊ ಇದರಲ್ಲೆಲ್ಲ ನಿಮ್ಗೆ ತುಂಬ ನೆನಪು ಇದೆ ಇನ್ಫ್ಯಾಕ್ಟ್ ನನಗೆ ತುಂಬ ನೆನಪು ಇದೆ ಇದು ನನ್ನ ಎಂಗೇಜ್ಮೆಂಟಲ್ಲಿ ಯಾವ ಥರ ಎಷ್ಟು ಓಡಾಡಿ ತೊಗೊಂಡಿದ್ದು ಹುಡುಕಾಡಿ ತೊಗೊಂಡಿದ್ದು ಅಂತ ನನಗೆ ಚೆನ್ನಾಗಿ ನೆನಪಿದೆ ನನ್ನ ಎಂಗೇಜ್ಮೆಂಟ್ ಜ್ಯುವೆಲ್ರಿ ಇದು ಅದು ಒಂದು ಸೆಂಟಿಮೆಂಟ್ ಇದೆ ಸೊ ಆ ಥರ ಎಲ್ಲ ಸೆಂಟಿಮೆಂಟ್ಸ್ ಇರುತ್ತಲ್ಲ ಅದಕ್ಕೆ ನೀವು ಒಂದೊಳ್ಳೆ ಇದಕ್ಕೆ ಇನ್ವೆಸ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಸೊ ಐ ಹೋಪ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಓಕೆ ಫ್ರೆಂಡ್ಸ್ ಸೊ ನೋಡಿದ್ರಲ್ಲ ನನ್ನ 1 ಗ್ರಾಮ್ ಗೋಲ್ಡ್ ಜ್ಯುವೆಲ್ರಿ ಯಾವ ಥರ ಇತ್ತು ಅದ್ರ ಪ್ಯಾಟರ್ನ್ಸ್ ಎಲ್ಲ ಯಾವ ಥರ ಇತ್ತು ಲೈಕ್ ಯಾವ್ಯಾವ ಡಿಸೈನ್ಸ್ ಎಲ್ಲ ನಾನು ತಗೊಂಡೆ ಅಂತ ಸೊ ಐ ಹೋಪ್ ನಿಮ್ಮೆಲ್ರಿಗೂ ಈ ನನ್ನ 1 ಗ್ರಾಮ್ ಗೋಲ್ಡ್ ಇಷ್ಟ ಆಗಿರುತ್ತೆ ಅಂತ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೂ ನನಗೆ ಕೆಳಗಡೆ ಡೆಫಿನೆಟ್ಲಿ ಕಾಮೆಂಟ್ ಮಾಡಿ ತಿಳಿಸಿ ಇಷ್ಟು ಜ್ಯುವೆಲ್ರಿ ಕಲೆಕ್ಷನ್ಸಲ್ಲಿ ನಿಮಗೆ ಯಾವುದು ತುಂಬ ಜಾಸ್ತಿ ಇಷ್ಟ ಆಯಿತು ಅಂತ ಸೊ ನೀವು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಕ್ಷಣ ಹೋಗಿ ರೆಡ್ ಕಲರ್ ಸಬ್ಸ್ಕ್ರಿಪ್ಷನ್ ಬಟನ್ನ ಕ್ಲಿಕ್ ಮಾಡಿ ಹಾಗೂ ಪಕ್ಕದಲ್ಲಿ ಇರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡಿ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರಿ ನಾನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ಅದರ ನೋಟಿಫಿಕೇಶನ್ ಬರುತ್ತೆ ಓಕೆ ಫ್ರೆಂಡ್ಸ್ ಸೊ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಅಲ್ಲಿ ತನಕ ಬಾಯ್ ಯಾರು ಮಗನದು ರಕ್ಷಿತ ಇನ್ನೋಡು ಅದು ಯಾರದು ಪಾಪನಾ ಯಾವ ಪಾಪ ಪಾಪನ ಹೆಸರೇನು ಓಕೆ ಡಾಗಿ ಹೆಂಗೆ ಹೇಳುತ್ತೆ ಮಗನೆ ಬಬು ಇಟ್ಟ ಕೊಕ್ಕ ಹೆಂಗ್ ಹೇಳುತ್ತೆ ಮಗನೆ ಕೊಕ್ಕೋ ಅನ್ನುತ್ತ ಆಮೇಲೆ ಲಯನ್ ಹೆಂಗ್ ಹೇಳುತ್ತೆ ಮಗನೆ ಅನ್ನುತ್ತ ಹೆಂಗ್ ಹೇಳುತ್ತೆ ಮಗ್ನೆ ಇರಿ ಇರಿ ಲಕ್ಷ್ಮಿ ಲಯನ್ ಹೆಂಗ್ ಹೇಳುತ್ತೆ ಮಗನೆ ಪ್ಲೀಸ್ ಪ್ಲೀಸ್ ಇದೊಂದು ಲಾಸ್ಟ್ ಇದೊಂದು ಲಾಸ್ಟ್ ಇಲ್ಲ ಇಲ್ಲಿ ಇಲ್ಲಿ ನೋಡಿ ಇಲ್ಲಿ ಇಲ್ಲಿ ಲಯನ್ ಹೆಂಗ್ ಹೇಳುತ್ತೆ ಮಗನೆ ಹೆಂಗ್ ಹೇಳಿದೆ ಹೆಂಗ್ ಹೇಳಿದೆ ಲಯನ್ ಹೆಂಗ್ ಹೇಳಿದೆ ಆಯ್ತು ಬಾಯ್ ಮಾಡ್ಬಿಟ್ಟು ಹೊಟ್ಟು ಬಾಯ್ ಮಾಡೋರು ಅವ್ರಿಗೆ ಬಾಯ್ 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 ಎಲ್ಲರೂ ಬಾಯ್ ಇವಾಗ ಬಾಯ್ ಮಾಡು ಎಲ್ಲರಿಗೂ ಅಲ್ಲಿ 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 ಅವ್ರಿಗೆ ಬಾಯ್ ಮಾಡು ಲಕ್ಷ್ಮಿ ಇಲ್ಲಿ ಇಲ್ಲಿ ನೋಡಿ ಅವ್ರಿಗೆ ಬಾಯ್ ಬಾಯ್ ಮಾಡು ಮಗನೆ ಪ್ಲೀಸ್ ಲೋಲಾ ಲೋಲಾ ಪ್ಲೀಸ್ ಚಿನ್ನಿ ಆಯ್ತು ಹ್ಮ್ ಕೊಟ್ಬಿಡು ಕ್ರೈಂಗಿಸ್ಕೊಡು
ಲೈನ್ ಹೆಂಗಿಡುತ್ತೆ ಅಲ್ಲದ ಹೆಂಗ್ ಅನ್ನಲ್ಲ ಅದು.